ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನಕ್ಕೆ ಉತ್ತಮ ಸ್ಪಂದನೆ ಸಿಗ್ತಾ ಇದೆ ಬೆಂಗಳೂರಿನ ವಿಜಯನಗರ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷೆ ನಡೆಯತಾ ಇದೆ ಮಧ್ಯಾಹ್ನ 2 ಗಂಟೆಯಿಂದ ಪವರ್ ಟಿವಿಗೆ ಕರೆಗಳ ಮಹಾಪೂರವೇ ಹರಿದು ಬರ್ತಿದೆ ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನಕ್ಕೆ ಉತ್ತಮ ಜನಸ್ಪಂದನೆ ಸಿಕ್ಕಿರೋದು ಬೆಂಗಳೂರಿನ ವಿಜಯನಗರ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷೆ ಇವತ್ತು ಮಧ್ಯಾಹ್ನದಿಂದ ನಡೆಯತಾ ಇದೆ ಎರಡನೇ ಕ್ಷೇತ್ರ ಮಧ್ಯಾಹ್ನ 2 ಗಂಟೆಯಿಂದ ಪವರ್ ಟಿವಿಗೆ ಕರೆಗಳ ಮಹಾಪೂರ ಹರಿದು ಬರ್ತಿದೆ ಪವರ್ ಟಿವಿ ಸಮೀಕ್ಷೆಗೆ ಮತದಾರರಿಂದ ಸಖತ್ ರೆಸ್ಪಾನ್ಸ್ ಸಿಕ್ಕಿರುವಂತದ್ದು ಕಾಲ್ ಮಾಡಿ ವೋಟ್ ಮಾಡಿ ಅಭಿಯಾನ ನಡೆಯತಾ ಇದೆ ಇವತ್ತಿನ ಎರಡನೇ ಕ್ಷೇತ್ರ ಬೆಂಗಳೂರಿನ ವಿಜಯನಗರ ಕ್ಷೇತ್ರ 2 ರಿಂದ 5 ಗಂಟೆವರೆಗೂ ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದಕ್ಕೆ ಅವಕಾಶ ಮಧ್ಯಾಹ್ನ 2 ಗಂಟೆಯಿಂದ ಪವರ್ ಟಿವಿಗೆ ಕರೆಗಳ ಮಹಾಪೂರವೇ ಹರಿದು ಬರ್ತಾ ಇದೆ ಹಾಗಾದ್ರೆ ವಿಜಯನಗರ ಕ್ಷೇತ್ರದಲ್ಲಿ ಸದ್ಯದ ಟ್ರೆಂಡ್ ಹೇಗಿದೆ ಈಗ ಎಲೆಕ್ಷನ್ ನಡೆದ್ರೆ ಅಲ್ಲಿ ಯಾವ ಅಭ್ಯರ್ಥಿ ಅಥವಾ ಯಾವ ಪಕ್ಷ ಗೆಲುವನ್ನ ಪಡೆದುಕೊಳ್ಳಬಹುದು ಅಥವಾ ಇವರು ಜನರಿಗೆ ಪ್ರತಿನಿತ್ಯ ಬೇಕಾಗಿರುವ ಲಾಂಡ್ರಿ ಬಿಸಿನೆಸ್ ಶುರು ಮಾಡಿ ತಿಂಗಳಿಗೆ 3 ಲಕ್ಷ ಲಾಭ ಮಾಡ್ತಿದ್ದಾರೆ ನೀವು ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಯಾರ ಪರ ಇದ್ದಾರೆ ಮತದಾರರು ಅನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ತಿಳಿಸೋದಕ್ಕೆ ನಮ್ಮ ಪ್ರತಿನಿಧಿ ರೂಪೇಶ್ ಬೈಂದೂರು ನೇರವಾಗಿ ಸಂಪರ್ಕದಲ್ಲಿದ್ದಾರೆ ರೂಪೇಶ್ ಸದ್ಯದ ಟ್ರೆಂಡ್ ಹೇಗಿದೆ ವಿಜಯನಗರ ಕ್ಷೇತ್ರದಲ್ಲಿ ಏನು ಹೇಳ್ತೀರಿ ಹೆಚ್ಚಿನ ಡಿಟೇಲ್ಸ್ ಕೊಡೋದಾದ್ರೆ ಅಲ್ಲಿನ ಮತದಾರರ ಒಲವು ಯಾರ ಪರ ಇದೆ ಅನ್ನೋದನ್ನ ರಜನಿ ಕಳೆದ 5 ವರ್ಷಗಳಿಂದ ಗಮನಿಸುತ್ತಾದ್ರೆ ಇಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಜಿದ್ದಾಜಿದ್ದಿನ ಪೈಪೋಟಿ ಇದೆ ಕಳೆದ ಬಾರಿ ಚುನಾವಣೆಯಲ್ಲೂ ಕೂಡ ಅದೇ ರೀತಿಯಾಗಿರತಕ್ಕಂತ ಫಲಿತಾಂಶ ಇತ್ತು ರೋಚಕ ಕದನದ ನಡುವೆ ಕಾಂಗ್ರೆಸ್ ವಿನ್ ಆಗಿತ್ತು ಇಲ್ಲಿ ಸಾಕಷ್ಟು ಬಾರಿ ಹಿರಿಯ ಶಾಸಕರಾಗಿರತಕ್ಕಂತ ಹಿರಿಯ ಶಾಸಕರನ್ನ ತೆಳಿ ಕರೆಸಿಕೊಂಡಂತ ಮಾಜಿ ಸಚಿವ ಎಂ ಕೃಷ್ಣಪ್ಪ ಅವರು ಸದ್ಯ ಶಾಸಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಇವರು ಒಂದಿಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಕ್ಷೇತ್ರದ ಜನ ಹೇಳ್ತಾ ಇದ್ದಾರೆ ಅದೇ ರೀತಿಯಾಗಿ ಈಗ ಪಾಲಿಕೆ ಬಜಾರ್ ಇರಬಹುದು ಅದೇ ರೀತಿಯಾಗಿ ವಿಜಯನಗರ ಅಂಡರ್ಪಾಸ್ಗಳು ಇರಬಹುದು ಸಾಕಷ್ಟು ಕಾಮಗಾರಿಗಳನ್ನು ಕೂಡ ಅವರು ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಆದರೆ ಬಿಜೆಪಿ ಆರೋಪವನ್ನು ಮಾಡುತ್ತಿರತಕ್ಕಂತದ್ದು ಇನ್ನಷ್ಟು ಯಾಕಂದ್ರೆ ಸೋಮಣ್ಣವರು ಬಿನಿಪೇಟೆ ಶಾಸಕರಾಗಿದ್ದಾಗ ಒಂದಿಷ್ಟು ಕೆಲಸವನ್ನು ಮಾಡಿದ್ರು ಆ ಕೆಲಸಗಳನ್ನು ಮುಂದುವರಿಸಿಕೊಂಡು ಹೋಗಿದ್ದಾರೆ ಬಿಟ್ರೆ ಒಂದು ಹೊಸ ಕೆಲಸಗಳು ಆಗಲೇ ಇಲ್ಲ ಅಂತ ಹೇಳಿ ಬಿಜೆಪಿ ಆರೋಪವನ್ನು ಮಾಡ್ತಾ ಇದೆ ಸದ್ಯದ ಟ್ರೆಂಡ್ ಅನ್ನು ನೋಡೋದಾದ್ರೆ ಇಲ್ಲಿ ಜಿದ್ದಾಜಿದ್ದಿನ ಪೈಪೋಟಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಇದೆ ಅಂತ ಹೇಳಿ ನಾವು ಗಮನಿಸಬಹುದು ಯಾಕಂದ್ರೆ ಬೆಳಗ್ಗೆ ಮಧ್ಯಾಹ್ನದಲ್ಲೂ ಕೂಡ ಪವರ್ ಟಿವಿಗೆ ಸಾಕಷ್ಟು ಫೋನ್ ಕರೆಗಳು ಬಂದು ಇಲ್ಲಿ ಬಹುತೇಕ ಕರೆಗಳು ಯಾಕಂದ್ರೆ ಕಾಂಗ್ರೆಸ್ನ ಪರವಾಗಿ ಎಂ ಕೃಷ್ಣಪ್ಪ ಅವರ ಹೆಸರನ್ನ ಮತದಾರರು ಅಥವಾ ಜನರು ಹೇಳ್ತಾ ಇದ್ದಾರೆ ಅದೇ ರೀತಿಯಾಗಿ ಬಿಜೆಪಿಯಲ್ಲೂ ಕೂಡ ಇಬ್ಬರು ನೋಡಿ ಯಾಕಂದ್ರೆ ಎಚ್ ರವೀಂದ್ರ ಅವರು ಕಾರ್ಪೊರೇಟರ್ ಕೆಲಸವನ್ನು ಮಾಡಿದ್ರು ಕಳೆದ ಬಾರಿ ಕೆಲವೇ ಮತಗಳಿಂದ ಅಂತ ಅಂತರದಲ್ಲಿ ಸಾವಿರ ಮತಗಳ ಅಂತರದಲ್ಲಿ ಸೋತವರು ಅವರು ಕೂಡ ವ್ಯಾಪಕವಾಗಿ ಜನಬೆಂಬಲ ವ್ಯಕ್ತವಾಗ್ತದೆ ಬಿಜೆಪಿಯಲ್ಲಿ ರವೀಂದ್ರ ಅವರ ಪರ ಒಂದಿಷ್ಟು ಜನರು ಓಟನ್ನು ಮಾಡ್ತಾ ಇದ್ದಾರೆ ಮತ್ತೆ ಗೋವಿಂದರಾಜನಗರ ಮಾಜಿ ಕಾರ್ಪೊರೇಟರ್ ಆಗಿರತಕ್ಕಂತ ಉಮೇಶ್ ಶೆಟ್ಟಿ ಅವರ ಹೆಸರನ್ನು ಕೂಡ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ಒಟ್ಟಾರೆ ಆಗಿ ಇನ್ನಷ್ಟು ಅಂದ್ರೆ ಇಲ್ಲಿ ಬರು ನಿರೀಕ್ಷಿತ ಕದನದಲ್ಲಿ ಒಂದಿಷ್ಟು ಜನ ತಮ್ಮ ತಮ್ಮ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ರೋಚಕವಾಗಿರ್ತಕ್ಕಂಥ ಪೈಪೋಟಿ ನಮ್ಗೆ ಇಲ್ಲಿ ಕಂಡು ಬರ್ತಾ ಇದೆ ಕೊನೆಯ ಕ್ಷಣಗಳು ಯಾಕಂದ್ರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ವೋಟಿಂಗ್ ಮುಕ್ತಾಯ ಆಗಲಿದ್ದು ಕೊನೆಯದಾಗಿ ಯಾರು ವಿಜಯ ಪತಾಕೆ ಹಾರಿಸ್ತಾರೆ ಅಂತೇಳಿ ನೋಡಬೇಕಾಗತ್ತೆ ರಜನಿ ಇವರು ಜನರಿಗೆ ಪ್ರತಿನಿತ್ಯ ಬೇಕಾಗಿರುವ ಲಾಂಡ್ರಿ ಬಿಸಿನೆಸ್ ಶುರು ಮಾಡಿ ತಿಂಗಳಿಗೆ 3 ಲಕ್ಷ ಲಾಭ ಮಾಡ್ತಿದ್ದಾರೆ ನೀವು ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ